ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ತುಮಕೂರಿನಲ್ಲಿ ಬಾಣಂತಿ ಮತ್ತು ಅವಳಿ ಮಕ್ಕಳ ಸಾವಿಗೆ ಕಾರಣವಾಗಿರುವ ಜಿಲ್ಲಾ ಆಸ್ಪತ್ರೆಯ ವೈದ್ಯರು ಮತ್ತು ನರ್ಸ್ಗಳ ವಿರುದ್ಧ ಕ್ರಿಮಿನಲ್ ದಾಖಲಿಸುವ ಜೊತೆಗೆ ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಸ್ಪಿ ಅವರಿಗೆ ಪಿಯುಸಿಎಲ್ ಹಾಗೂ ಪ್ರಗತಿಪರ ಸಂಘಟನೆಗಳು ಒತ್ತಾಯಿಸಿವೆ. ಘಟನೆಗೆ ಸಂಬಂಧಿಸಿದಂತೆ ತುಮಕೂರಿನ ಭಾರತೀ ನಗರ ಪ್ರದೇಶಕ್ಕೆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡರು. ಹೆರಿಗೆ ನೋವು ಕಾಣಿಸಿಕೊಂಡು ಕಸ್ತೂರಿ ಮಹಿಳೆಯನ್ನ ಅಕ್ಕಪಕ್ಕದ ಮನೆಯವರು ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲು ಮುಂದಾದಾಗ ಕರ್ತವ್ಯ ನಿರತ ವೈದ್ಯರು ಸಿಬ್ಬಂದಿಗಳು ತಾಯಿ ಕಾರ್ಡು ಆಧಾರ್ ಕಾರ್ಡು ಇಲ್ಲವೆಂದು ಹೇಳಿದಾಗ ಬೆಂಗಳೂರಿಗೆ ಹೋಗುವಂತೆ ಗದರಿಸಿ ಆಚೆ ಕಳುಹಿಸಿದ್ದಾರೆ ಎಂದು ಪಿಯುಸಿಎಲ್ ತಂಡದ ಗಮನಕ್ಕೆ ತಂದರು. ಈ ಮಹಿಳೆಗೆ ಸಕಾಲದಲ್ಲಿ ಸೂಕ್ತ ಚಿಕಿತ್ಸೆ ನೀಡಿದರೆ ಮೂರು ಜೀವಗಳು ಉಳಿಯುತ್ತಿದ್ದವು ಎಂದು ಸರೋಜಮ್ಮ ಹೇಳಿದ್ದಾರೆ. ಹೆರಿಗೆ ನೋವು ಬಂದಿದೆ ಮೇಡಮ್ ಅವರಿಗೆ, ಆದ್ರೆ ಅವಳು ಹೇಳ್ತಾಳೆ ನಡೀರಿ ಆಚೆಗೆ ಅಂದ್ರು, ಅವ್ಳಿಗೆ ಬರೋಕ್ಕಾಗಲ್ಲ ಮೇಡಮ್ ಅವರೇ, ನಿನ್ನ ನಡಿ ಆಚೆಗೆ ಅಂದರು. ಹಂಗಂದ್ರು ಆಚೆಗೆ ಹೋಗಿ ಹೋಗಿ ಕಳಿಸ್ತೀವಿ ಅವಳನ್ನ. ಅವಳು ಹೇಳಿ ಅಂತ ಹೇಳಿದ್ರು, ನನಗೆ ಕಾರ್ಡು ಪಾಡು ಎಲ್ಲ ಕೇಳಿದ್ರು, ನನ್ನ ಹತ್ರ ಏನೂ ಇಲ್ಲ ಅಂತ ಅವಳು ಯಮಗ. ಅದಂತ ಆಸ್ಪತ್ರೆದು ಹೇಳೋದು ಏನಿಲ್ಲ ಸರ್, ತಾಯಿ ಕಾರ್ಡು ಇಲ್ಲ ಆಧಾರ ಕಾರ್ಡು ಇಲ್ಲ ಅಂತ ಅವಳು ಹೇಳಿಳು. ಹಂಗಂತ ಅದ್ಮೇಲೆ ಇಲ್ಲೇನು ಆಗಲ್ಲ, ಬೆಂಗ್ಳೂರಿಗೆ ಹೋಗು ಅಂದರು. ಬೆಂಗ್ಳೂರು ನಾವು ನೋಡಿಲ್ಲ ಅಂತಂದು ಎರಡು ಮಾತಾಡಿದ್ಕೆ, ಏ ಕಾರ್ಡ್ ಬರ್ಸ್ಕೊಂಬೋಗಮ್ಮ ಅಲ್ಲಿ ಅಂದರು. ಕಾರ್ಡ್ ಬರ್ಸ್ಕೊಂಬರೋಕ್ಕೆ ನಂಗೆ ನಡೆಯೋಕ್ಕೂ ಆಗ್ತಿರಲಿಲ್ಲ ಬಿಡಿ. ಅವಳೇನಂದ್ಲು, ನಾನು ಬರಲ್ಲ ನಾನು ಬೆಂಗ್ಳೂರು ಪೇಟೆಗೆ ಜನೇ ಕಲಜ್ಜಿ, ನೀವು ಬರಬೇಡ ಅಜ್ಜಿ, ನನಗೆ ಗೊತ್ತೈತು ಮಾಡ್ಕೊಳೋದು ಅಂತ ಅಲ್ಲೂ ಚಂಡಿ ಮಾಡಿಳು. ಆಟನೇ ಹತ್ತಲಿಲ್ಲ, ಹಂಗೂ ಬಲಂತ ಮಾಡಿ ಕುಂಡ್ರಿಸ್ಕೊಂಡು ಕುಂಡ್ರಿಸ್ಕೊಂಡು ಅದ್ಮೇಲೆ ನಾನು ಇಲ್ಲೇ ಬಿಟ್ಟೋಗಜ್ಜಿ, ನಾನು ಮಾಡ್ಕೊಳೋದು ನನಗೆ ಗೊತ್ತೈತೆ ಅಂತ ಅಲ್ಲೂ ಚಂಡಿ ಮಾಡಿಳು. ಅಲ್ಲಿಂದಲೂ ಕರ್ಕೊಂಬಂದು ಕರ್ಕೊಂಬಂದಾದ್ಮೇಲೆ ಮಂತ ಕರ್ಕೊಂಬಂದು ನಾನು ಅಂಗಡಿ ತಕ್ಕೋಗಿ ಅನ್ನ ಮಾಡಿ ಅವಳಿಗೆ ಏನೋ ಒಂದು ಇರೋದೊಂದು ಸಾರು ಮಾಡಿ ಕಟ್ಕೊಳಿಸ್ದೆ. ಉಂಡಿದ್ರು ಬಂತ ಕೇಳಿ ಊಟ ಮಾಡಿರ ಅಂದೆ, ಹ್ಞೂ ಊಟ ಮಾಡಿದ್ದೀನಿ ಅಂದು ಬಿಟ್ಟು ಮಂತಕ್ಕೆ ಹೋಗಿ ತಿರ್ಗಾ ಜೀರಿಗೆ ಕಾಫಿ ಕಾಸ್ಕೊಟ್ರು ಬಂತೆ ಕೊಟ್ಟೆ. ಇಲ್ಲೊಂದು ಇಬ್ಬರು ಮೂವರು ಕೊಟ್ಟರು, ಅದನ್ನೂ ಕುಡಿದ್ಲು. ಕುಡ್ದು ಅಲ್ಲೇ ಇಕ್ಕಿದ್ಲು ಗೊತ್ತಿಲ್ಲ, ನಾವೆಲ್ಲ ಕಾಸ್ಕೊಟ್ಟು ಆಮೇಲಿಂದ ಏನು ಮಾಡಿದೆ, ಹೋಗಿ ಒಂದು ಐದಾರು ಸಲ ಬಂದು ಹೋಗಿ ಬಂದು ಹೋಗಿ ಸಾಕಾಯಿತು. ಸಾಯಂಕಾಲ ಅವಳು ಏನೇ ಒಳಗೆ ಅಜ್ಜಿ ಹಾಕಿರು ಬಿಟ್ಕೊಂತಿರಲಿಲ್ಲ ಅವಳು, ಬರಬೇಡ ಬರಬೇಡ ನೀವು ಹೋಗ್ರಿ ನಮ್ಗೆ ಗೊತ್ತಾಯ್ತು ನಾವು ಮಾಡ್ಕೊಳೋದು ಹೋಗ್ರಿ ಅಂತ ಎಲ್ಲರನ್ನೂ ಚಂಡಿ ಮಾಡೋಳು ಸರ್. ಒಂದು ಹತ್ತನ್ನು ಹೇಳ್ತೀನಂದ್ರೆ ಬೈದು ಬಿಟ್ಟವಳು ಅವಳು, ನಾವು ವಹಿಸ್ಕೊಂಡಿದ್ದೀವಿ ಇಲ್ಲ ಅಂದಲ್ಲ. ಆಮೇಲಿಂದ ಮಾಡ್ಕೊಂಡು ಇನ್ನೊಂದು 4 ಗಂಟೆ ಹೊತ್ತಿಗೆ ಬರೋದಕ್ಕೆ ಒಂದು ಮಗು ಕೆಳಗಡೆ ಬಿದ್ದಿತ್ತು. ನಾನು ಅವಾಗಲೂ ಹೆಜ್ಜೆ ಹಾಕೋದು, ನನಗೆ ಗೊತ್ತೈತೆ ನಂಗೆ ಸೆತ್ತೆ ಬೀಳುತ್ತೆ, ಇನ್ನೊಂದು ಮಗು ಇಲ್ಲ ಸುಮ್ಮನೆ ನಾಟಕ ಮಾಡ್ತೀರ, ಹೋಗಿ ನೀವು ಅಂತ ಗಾದ್ರಿಳು. ಆಮೇಲೆ ಬರೋ ಹೊತ್ತಿಗೆ ಅಲ್ಲಿ 7 ಗಂಟೆ ಹೊತ್ತಿಗೆ ಕಾಪಿ ತಾ ಗೊತ್ತೇ ನಾನು ಸತ್ತಿದ್ಲು ಬಿದ್ದಿದ್ವಿ. ಈ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಯಾವುದೇ ದಾಖಲೆ ಇಲ್ಲದಿದ್ದರೂ ತುರ್ತು ಸಂದರ್ಭದಲ್ಲಿ ಚಿಕಿತ್ಸೆ ನೀಡಬೇಕಾಗಿದ್ದು ಜಿಲ್ಲಾ ಆಸ್ಪತ್ರೆಯ ಕರ್ತವ್ಯವೆಂದು ಪ್ರೊಫೆಸರ್ ಕೆ ದೊರೈರಾಜ್ ಹೇಳಿದ್ದಾರೆ. ಸಂಕಷ್ಟದಲ್ಲಿದ್ದಾರೆ ಆ ಸರ್ಕಾರಿ ಆಸ್ಪತ್ರೆ, ಇಂಥ ನಿರ್ಲಕ್ಷ್ಯದಿಂದಲೇ ನಡ್ಕೊಳ್ತಾ ಇರೋದು ಎಲ್ಲ ನಗರದ ಎಲ್ಲ ಜನಗಳಿಗೆ ಗೊತ್ತಾಗಿದೆ. ಇಂದ ಈ ಇಡೀ ಸರ್ಕಾರಿ ಆಸ್ಪತ್ರೆಯನ್ನು ಸರಿ ಮಾಡಿ ಬಡವ್ರ ಪರ ಜನರ ಪರ ಕೆಲಸ ಮಾಡೋವಂಥ ಸಿಬ್ಬಂದಿಯನ್ನು ಲಾಕ್ಬೇಕು. ತಪ್ಪು ಮಾಡಿರೋರಿಗೆ ಕಡ್ಡಾಯ ಶಿಕ್ಷೆ ಆಗಬೇಕು. ನಾ ಕೊನೆಯದಾಗಿ ಅವರು ತೀರ್ಕೊಂಡಂಥ ಅವ್ರಿಗೆ ಒಂದು ಮಗು ಇದೆ, ದೊಡ್ಡ ಹೆಣ್ಮಗು ಇದೆ, ಮಗುವಿನ ಶಿಕ್ಷಣ ಮತ್ತು ರಕ್ಷಣೆ ಎಲ್ಲ ಜವಾಬ್ದಾರಿಯನ್ನು ಸರ್ಕಾರವೇ ವಹಿಸ್ಕೋಬೇಕು ಅಂತೇಳಿ ಒತ್ತಾಯ ಮಾಡ್ತಾರೆ. ಇನ್ನು ಈ ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕೆಂದು ನರಸಿಂಹಮೂರ್ತಿರವರು ಒತ್ತಾಯಿಸಿದ್ದಾರೆ. ತುಮಕೂರು ನಗರದ ಭಾರತೀ ನಗರ ಸ್ಲಮ್ನಲ್ಲಿ ಕಸ್ತೂರಿ ಅಂತಕ್ಕಂಥ ಒಂದು ಗರ್ಭಿಣಿ ಮಹಿಳೆ ಅವಳಿ ಜವಳಿ ಮಕ್ಕಳಿಗೆ ಜನ್ಮ ನೀಡಿ ಡಾಕ್ಟರ್ ನಿರ್ಲಕ್ಷ್ಯದಿಂದ, ಜಿಲ್ಲಾಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದಿಂದ ಸಾವಿಗೀಡಾಗಿದ್ದಾರೆ. ಇದನ್ನು ನಮ್ಮ ಜಿಲ್ಲಾ ಸಮಿತಿಯ ಇಲ್ಲಿರ್ತಕ್ಕಂಥ ನಮ್ಮ ಮಹಿಳಾ ಕಾರ್ಯಕರ್ತರು ಸರೋಜಮ್ಮ, ಶಾರದಮ್ಮ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಒಂದು ಮಾನವೀಯತೆ ಮರೆದು ಈ ವಿಷಯವನ್ನು ಹೊರಗಿನ ಪ್ರಪಂಚಕ್ಕೆ ತರೋದ್ರಲ್ಲಿ ಮುಂಚೂಣಿಯಲ್ಲಿ ವಹಿಸಿದರೆ ಅವರಿಗೆ ನಾನು ಮೊದಲನೇದಾಗಿ ಅವರು ಏನು ಹೋರಾಟವನ್ನು ಮಾಡಿ ಹೊರಗಡೆ ತಂದಿದ್ದಾರೆ. ಅವರು ಇವತ್ತು ಇಡೀ ತುಮಕೂರು ನಗರದಲ್ಲಿ ಇದು ಬೆಳಕಿಗೆ ಬಂದಿರತಕ್ಕಂಥದ್ದು. ಇಂಥದ್ದು ಸಾಕಷ್ಟು ಬೇರೆ ಬೇರೆ ವಿಚಾರಗಳು, ಇಂಥ ಸಂದರ್ಭಗಳು ಬರ್ತಾ ಇದ್ದಾವೆ ಜಿಲ್ಲಾಸ್ಪತ್ರೆಯಲ್ಲಿ. ಜಿಲ್ಲಾಧಿಕಾರಿಗಳು ಜಿಲ್ಲಾಸ್ಪತ್ರೆಯ ಜಿಲ್ಲಾಧ್ಯಕ್ಷ ಆಗಿರೋದ್ರಿಂದ ಅವರು ಕಾಲಕ್ಕೆ ಮಧ್ಯಪ್ರವೇಶ ಮಾಡಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಒಂದು ನಡತೆ ಏನೈತೆ, ಆ ನಡತೆ ಬಗ್ಗೆ ಒಂದಷ್ಟು ಗಂಭೀರವಾಗಿರ್ತಕ್ಕಂಥ ಒಂದು ಕ್ರಮಗಳನ್ನು ತೆಗೆದುಕೊಳ್ಬೇಕು ಮತ್ತು ಅದರ ಬಗ್ಗೆ ಒಂದು ವ್ಯವಸ್ಥೆಗೆ ತರ್ತಕ್ಕಂಥ ಒಂದು ಕೆಲಸವನ್ನು, ಜಿಲ್ಲಾಸ್ಪತ್ರೆಯನ್ನು ವ್ಯವಸ್ಥೆಗೆ ತರ್ತಕ್ಕಂಥ ಒಂದು ಕೆಲಸವನ್ನು ಜಿಲ್ಲಾಡಳಿತ ಮಾಡಬೇಕು ಅಂತೇಳಿ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಮತ್ತು ಪಿಯುಸಿಎಲ್ ಒತ್ತಾಯ ಮಾಡ್ತಾ ಇದೆ. ರೈತ ಸಂಘಟನೆಯ ನಟರಾಜಪ್ಪ, ಪಿಯುಸಿಎಲ್ನ ಕಾರ್ಯದರ್ಶಿ ತಿರುಮಲಯ್ಯ, ಕೊಳಗೇರಿ ಸಮಿತಿಯ ಅರುಣ್ ಮತ್ತಿತರರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಎನ್ಎಸ್ ಮಾರುತಿ ಪ್ರಸಾದ್, ಅಮೋಕ್ ಟಿವಿ, ತುಮಕೂರು. ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಭಾರತ ಕಮ್ಯುನಿಸ್ಟ್ ಪಕ್ಷದ ಕಾರ್ಯಕರ್ತರು ತುಮಕೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ.
ಅತಿವೃಷ್ಟಿ ಹಾಗೂ ಪ್ರವಾಹದಿಂದ ರಾಜ್ಯವು ನಲುಗುತ್ತಿದ್ದರೂ ಸಮರ್ಪಕ ಪರಿಹಾರ ಒದಗಿಸಿಲ್ಲವೆಂದು ಆರೋಪಿಸಿ ಕಮ್ಯುನಿಸ್ಟ್ ಪಕ್ಷದ ಕಾರ್ಯಕರ್ತರು ಸೈಯದ್ ಮುಜೀದ್ ಮತ್ತು ಎನ್ಕೆ ಸುಬ್ರಹ್ಮಣ್ಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು ಪ್ರಕೃತಿ ವಿಕೋಪದಿಂದ ಮನೆಗಳು ಬಿದ್ದು ಹೋಗಿದ್ದು ಅಂತವರಿಗೆ ಪಕ್ಕ ಮನೆಗಳನ್ನು ಕಟ್ಟಿಸಿ ಕೊಡದೆ ನಿರ್ಲಕ್ಷ್ಯ ಮಾಡಿದೆ ಎಂದು ಮುಖಂಡ ಸುಬ್ರಹ್ಮಣ್ಯ ಆರೋಪಿಸಿದರು ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದಿಂದ ಒಂದು ವಾರಗಳ ಕಾಲ ಪ್ರಚಾರ ನಡೆಸಿ ಇವತ್ತು ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೀವಿ ರಾಜ್ಯದಲ್ಲಿ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಆ ಸಂಬಂಧವಾಗಿ ಇವತ್ತು ಸರ್ಕಾರಗಳು ಇದರ ಬಗ್ಗೆ ಚಕಾರ ಎತ್ತತಾ ಇಲ್ಲ ಹಿಂದೆ ಸರ್ಕಾರದ ಹಣವನ್ನೇ ಕ್ರಿಪ್ಟೋ ಕರೆನ್ಸಿಯಿಂದ ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿದ್ರು ಆ ಸಂಬಂಧ ಏನಾಗಿದೆ ಅಂತ ಹೇಳಿ ರಾಜ್ಯ ಜನತೆಗೆ ರಾಜ್ಯ ಸರ್ಕಾರ ತಿಳಿಸ್ತಾ ಇಲ್ಲ ಇವತ್ತು ಅತಿವೃಷ್ಟಿ ಅನಾರಷ್ಟಿಯಿಂದ ಮನೆಗಳು ಬಿದ್ದೋಗಿದೆ ಅವರಿಗೆ ಕಚ್ಚಾ ಮನೆಯನ್ನು ಕಟ್ಟಿಕೊಡಬೇಕು ಕಾಟಾಚಾರಕ್ಕೆ 10,000 50,000 ರೂಪಾಯಿ ಕೊಟ್ಬಿಟ್ರೆ ಇವತ್ತಿನ ಬೆಲೆ ಏರಿಕೆ ಅನುಗುಣವಾಗಿ ಮನೆ ಕಟ್ಟಕಣಕಾಗುತ್ತಿಲ್ಲ ರಾಜ್ಯ ಸರ್ಕಾರ ಇದೊಂದು ವೈಫಲ್ಯವನ್ನ ಕಾಣ್ತಾ ಇದೆ ಇನ್ನೊಂದು ಎಲ್ಲ ನೇಮಕಾತಿ ಆಗರಣಗಳಲ್ಲಿ ಇವತ್ತು ಸರ್ಕಾರ ಎದ್ದು ಕಾಣ್ತಾ ಇದೆ ಪಿಎಸ್ಐ ಇರಲಿ ಶಿಕ್ಷಕರಿರಲಿ ಮತ್ತೊಂದು ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ಇವತ್ತು ಲಂಚ ಕೊಟ್ಟು ಇವತ್ತು ಕಾಣ್ತಾ ಇದೀವಿ ರಾಜ್ಯ ಸರ್ಕಾರದ ಒಬ್ಬರು ಸಚಿವರೇನೆ ಬೆಂಗಳೂರಿನಲ್ಲಿ ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಆತ್ಮಹತ್ಯೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಆ ಹೃದಯಾಘಾತದಿಂದ ಆದಂತ ಸಂದರ್ಭದಲ್ಲಿ 70 80 ಲಕ್ಷ ಇವತ್ತು ಲಂಚ ಕೊಟ್ಟು ಟ್ರಾನ್ಸ್‌ಫರ್ ಮಾಡ್ಕೊಂಡಂತದ್ದು ಸರ್ಕಾರದ ಸಚಿವರಿಂದನೇ ಬಾಯಲ್ ಬರ್ತಾ ಇರತಕ್ಕಂತದ್ದು ಸರ್ಕಾರದ ಭ್ರಷ್ಟಾಚಾರ ಇವತ್ತು ತಾಂಡವಾಡ್ತಾ ಇದೆ ಇದರ ಜೊತೆಲಿ 13800 ಶಾಲೆಗಳನ್ನು ಇವತ್ತು ರಾಜ್ಯ ಸರ್ಕಾರ ಮುಚ್ಚ ಕೊಟ್ಟಿದೆ ಇವತ್ತು ನವೆಂಬರ್ ತಿಂಗಳಲ್ಲಿ ಇದೀವಿ ಕನ್ನಡ ಶಾಲೆಗಳನ್ನ ಇದು ಮಾಡಬೇಕು ಅಂತ ಹೇಳಂತ ಸರ್ಕಾರ ದ್ವಿಮುಖ ನೀತಿಯನ್ನು ಅನುಸರಿಸ್ತಾ ಇರತಕ್ಕಂತದ್ದನ್ನ ಎನ್ಎಸ್ ಮಾರುತಿ ಪ್ರಸಾದ್ ಅಮೋಕ್ ಟಿವಿ ತುಮಕೂರು ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಬಾಣಂತಿ ಹಾಗೂ ಅವಳಿ ಶಿಶುಗಳು ಸಾವನ್ನಪ್ಪಿರುವಂತಹ ಪ್ರಕರಣ ನಡೆದಿದ್ದು ಮುಂದಿನ ದಿನಗಳಲ್ಲಿ ಈ ರೀತಿಯ ಪ್ರಕರಣಗಳು ಮರುಕಳಿಸದಂತೆ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ ಎಚ್ಚರ ವಹಿಸಬೇಕು ಅಂತ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷ ನಾಗಣ್ಣಗೌಡ ಎಚ್ಚರಿಕೆ ನೀಡಿದರು ವೈದ್ಯರು ಹಾಗೂ ಆಸ್ಪತ್ರೆ ಸಿಬ್ಬಂದಿಯ ನಿರ್ಲಕ್ಷ್ಯದಿಂದಾಗಿ ತುಮಕೂರಿನ ಭಾರತೀನಗರದ ಬಾಣಂತಿ ಹಾಗೂ ಎರಡು ಶಿಶುಗಳು ಮೃತಪಟ್ಟ ಪ್ರಕರಣ ಸಂಬಂಧ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷ ನಾಗಣ್ಣಗೌಡ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದರು ಆಸ್ಪತ್ರೆಗಳಿಗೆ ಬರುವವರಲ್ಲಿ ಮೊದಲು ಯಾರಿಗೆ ಚಿಕಿತ್ಸೆ ಆಗಬೇಕು ಅವರನ್ನು ಮೊದಲು ಪರಿಗಣಿಸಬೇಕು ಎಂಬುದನ್ನ ಅರಿತು ಸಿಬ್ಬಂದಿ ಕೆಲಸ ಮಾಡಬೇಕಿದೆ ಮೃತಪಟ್ಟಿರುವ ಮಹಿಳೆ ತಮಿಳುನಾಡಿನ ಮೂಲದವರಾಗಿದ್ದು ಅಲ್ಲಿನ ಅವರ ಸಂಬಂಧಿಕರನ್ನ ಕರೆಸಿಕೊಂಡು ಶವಗಳ ಅಂತ್ಯ ಸಂಸ್ಕಾರ ನಡೆಸಲಾಗುವುದು ಎಂದರು ಹೆಸರು ಬರ್ಕೊಳ್ಳೋದಕ್ಕಿಂತ ಮೊದಲು ಫಸ್ಟ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು ಯಾಕೆಂದ್ರೆ ಯಾವ ಟೈಮಲ್ಲಿ ಏನಾಗುತ್ತ ಗೊತ್ತಾಗಲ್ಲ ಅದಕ್ಕೋಸ್ಕರ ಈ ತರ ಬಂದಂತಹ ಇಮಿಡಿಯೇಟ್ ಆಗಿ ತುರ್ತು ಚಿಕಿತ್ಸೆಯನ್ನು ಫಸ್ಟ್ ಕೊಡಬೇಕು ಕಾರ್ಡು ಆಮೇಲೆ ಪತ್ರೆ ಅದೆಲ್ಲ ಆಮೇಲೆ ಫಸ್ಟ್ ಜೀವ ಉಳಿಸುವಂತ ಕೆಲಸಗಳನ್ನು ಇವತ್ತು ವೈದ್ಯಾಧಿಕಾರಿಗಳು ಮಾಡಬೇಕು ಸೊ ಅವ್ರಿಗೆ ಯಾಕೆ ಹೇಳಿ ಇಂಥ ಕ್ರಿಯೆಗಳು ಇಂಥ ಘಟನೆಗಳು ಮುಂದೆ ಸರ್ಕಾರಿ ಆಸ್ಪತ್ರೆಗಳು ಆಗಬಾರ್ದು ಅಂತ ವ್ಯವಸ್ಥೆ ನೀವು ತಿಳ್ಕೊಡಿ ಅಂತ ನಾನು ಕೂಡ ಈಗಾಗಲೇ ಹೇಳಿದ್ದೇನೆ ಈ ಎರಡನೇ ವಿಷಯಕ್ಕೆ ಸಂಬಂಧಪಟ್ಟಾಗಿ ಅದನ್ನ ಮಗು ಕಸ್ತೂರಿ ತಾಯಿಯ ಮಗು ಶಂಕರಿ 6 ವರ್ಷದ ಮಗು 5.5 ವರ್ಷದ ಮಗು ಈಗ ಅದು ನಮ್ಮ ಸಿ ಡಬ್ಲ್ಯೂ ಸಿಗಲಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಭಾನುವಾರದಲ್ಲಿ ಆ ಮಗುವಿನ ಒಂದು ಪುನಶ್ಚೇತನಕ್ಕೆ ಒಂದು ವ್ಯವಸ್ಥೆ ನಾವು ರೂಪಿಸ್ತಾ ಇದ್ದೀವಿ ಇಲಾಖೆ ಇವತ್ತು ಒಂದು 10 ದಿವಸ ಆಗಿ ಏನು ಮಾತಾಡಬೇಕಾಗಲ್ಲ ಮಗುವಿನ ಜೊತೆ ಯಾಕೆಂದರೆ ಈಗ ಮಗುವಿಗೆ ಒಂದು ಮಾನಸಿಕವಾದಂಥ ಆಘಾತ ಆಗಿ ತಾಯಿ ಜೊತೆ ಮಕ್ಕಳುಗಳು ಸಡನ್ನಾಗಿ ಡೆತ್ ಆದಾಗ 6 ವರ್ಷದ ಮಗು ಅದನ್ನು ಹೆಂಗೆ ಸಹಿಸ್ಕೊಳ್ತದೆ ಅದನ್ನು ತಡ್ಕೊಳ್ಳಿಕ್ಕೆ ತುಂಬ ಕಷ್ಟ ಆಗುತ್ತೆ ಹಾಗಾಗಿ ಈಗ ನಾವು ಏನು ಆಕೆಗೆ ಮಾತನಾಡೋಕ್ಕೆ ಆಗದೇನೆ ಈಗ ಮೇಡಮ್ ಅವರೆಲ್ಲ ಒಂದು ವಾರ ಆದಮೇಲೆ ಆ ಮಗುಗೆ ಏನು ಆಸೆ ಇದೆ ಅವ್ರ ಪೋಷಕರೇ ಆಗಿದ್ದಾರೆ ಆ ಮಗುವಿನ ಎಜುಕೇಷನ್ ಭವಿಷ್ಯ ಇದೆ ಅದು ಊಟ ಉಪಚಾರ ಇದೆ ಇದರೆಲ್ಲ ವ್ಯವಸ್ಥೆಯನ್ನು ಕೂಡ ಇಲಾಖೆ ವತಿಯಿಂದ ಮಾಡಿಸಂತ ಖಂಡಿತ ನಾವು ಮಾಡ್ತೇವೆ ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಮಂಜುನಾಥ್ ಜಿಲ್ಲಾ ಸರ್ಜನ್ ಡಾಕ್ಟರ್ ವೀಣಾ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಅಧಿಕಾರಿಗಳಾದ ಶ್ರೀಧರ್ ಹಾಗೂ ಪವಿತ್ರ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು ಮಣ್ಣೆರಾಜು ಅಮೋಕ್ ಟಿವಿ ತುಮಕೂರು ಗುಬ್ಬಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ಬಾಬು ಅವರ ನೂತನ ಗೃಹ ಪ್ರವೇಶದಲ್ಲಿ ಭಾಗಿಯಾಗಿ ಬಿಎಸ್ ಯಡಿಯೂರಪ್ಪ ಮಾಧ್ಯಮದವರೊಂದಿಗೆ ಮಾತನಾಡಿದರು ಬಿಎಸ್ ಯಡಿಯೂರಪ್ಪ ಭೇಟಿ ನೀಡಿ ಮಾಧ್ಯಮದ ಜೊತೆ ಮಾತನಾಡಿ ನನಗೆ ಅಧಿಕಾರ ಇರಲಿ ಬಿಡಲಿ ನಾನು ಬದುಕಿರುವವರೆಗೂ ಪಕ್ಷದ ಸಂಘಟನೆಯನ್ನ ಮಾಡುತ್ತೇನೆ ನಾನು ಅಧಿಕಾರದಿಂದ ಕೆಳಗೆ ಇಳಿದಿದ್ದರೂ ಸಹ ಜನರು ಪ್ರೀತಿ ವಿಶ್ವಾಸ ತೋರುತ್ತಿದ್ದಾರೆ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಉತ್ತಮ ಕೆಲಸ ಮಾಡುತ್ತಿದ್ದು ಈ ಬಾರಿಯೂ ಸಹ 100ಕ್ಕೆ 100 ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರುವುದು ಸತ್ಯ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತದೆ ಎಂಬ ಭ್ರಮೆಯಲ್ಲಿದ್ದಾರೆ ಅದು ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ ಚುನಾವಣೆ ಬಂದಂತಹ ಸಂದರ್ಭದಲ್ಲಿ ಸರ್ವೆ ಮಾಡಿಸಿದ ನಂತರ ಯಾರು ಗೆಲ್ಲುತ್ತಾರೆ ಎಂದು ನಿರ್ಧಾರ ಮಾಡಿದ ಮೇಲೆ ಗೆಲ್ಲುವಂತಹ ವ್ಯಕ್ತಿಗೆ ಟಿಕೆಟ್ ನೀಡಲಾಗುವುದು ಎಂದು ತಿಳಿಸಿದರು ಕರ್ನಾಟಕದಲ್ಲಿ ಸ್ಪಷ್ಟ ಬಹುಮತ ತಗೊಂಡು
ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅದಕ್ಕೆ ನೂರಕ್ಕೆ ನೂರು ಸತ್ಯ. ಯಾರಾದರೂ ನಮ್ಮ ಮುಖ್ಯಮಂತ್ರಿಯಿಂದ ಬೇರೆ ಪಕ್ಷದವರು ಕಾಂಗ್ರೆಸ್ನವರು ಪ್ರಮೇಯ ನೂರಕ್ಕೆ ನೂರು ಬಿಜೆಪಿ ಸರ್ಕಾರದಿಂದ ಬರುತ್ತೆ. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಹಾಗಾಗಿ ಅವರ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿ ಕೆಲಸ ಮಾಡ್ತೇವೆ. ಬಿಜೆಪಿ ಕರ್ನಾಟಕದ ಮತ್ತೊಮ್ಮೆ ಅಧಿಕಾರಕ್ಕೆ ನಿಶ್ಚಯ. ಇದೇ ಸಂದರ್ಭದಲ್ಲಿ ಶಾಸಕ ಜ್ಯೋತಿ ಗಣೇಶ್, ಜಿಲ್ಲಾಧ್ಯಕ್ಷ ರವಿ ಹೆಬ್ಬಕ, ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷ ಶಿವಪ್ರಸಾದ್, ತಾಲೂಕು ಬಿಜೆಪಿ ಮುಖಂಡರು ಹಾಗೂ ಅವರ ಅಭಿಮಾನಿಗಳು ಭಾಗಿಯಾಗಿದ್ದರು. ಪ್ರಸನ್ನ ದೊಡ್ಡಗುಣಿ, ಅಮೋಕ್ ಟಿವಿ, ಗುಬ್ಬಿ. ಇಲ್ಲೊಬ್ಬ ವೈದ್ಯೆ ಚಿಕಿತ್ಸೆಗಾಗಿ ಬಂದಂತಹ ರೋಗಿಗೆ ಚಿಕಿತ್ಸೆ ನೀಡದೆ ಮಾತಿನ ಚಕಮಕಿ ನಡೆಸಿ ಪೊಲೀಸರನ್ನ ಸಂಬಂಧಿಕರನ್ನ ಕರೆಸಿ ಹಲ್ಲೆಗೆ ಯತ್ನಿಸಿರುವ ಘಟನೆ ಮಧುಗಿರಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆದಿದೆ. ಪೊಲೀಸರಿಗೆ ಮಾಹಿತಿ ನೀಡಿದ್ದಲ್ಲದೆ ಪೊಲೀಸರನ್ನ ಕರೆಸಿ ಕೇಸು ಹಾಕುವ ಮೂಲಕ ಬೆದರಿಕೆ ಹಾಕಿದ್ದಾರೆ. ನೊಂದ ಸಾರ್ವಜನಿಕರಾದ ಪುರವರದ ಪ್ರಸನ್ನ ಬಾಬು ಆರೋಪಿಸಿದ್ದಾರೆ. ಇನ್ನು ಈ ಘಟನೆ ಕುರಿತು ಅಮೋಕ್ ಟಿವಿಯೊಂದಿಗೆ ಮಾತನಾಡಿದ ರೋಗಿಯ ತಂದೆ ಹಾಗೂ ಸಾಮಾಜಿಕ ಕಾರ್ಯಕರ್ತ ಪ್ರಸನ್ನ ಕುಮಾರ್, ಬುಧವಾರ ರಾತ್ರಿ 8:30ಕ್ಕೆ ನನ್ನ ಮಗನನ್ನ ಕರೆದುಕೊಂಡು ಸಾರ್ವಜನಿಕ ಆಸ್ಪತ್ರೆಗೆ ಹೋಗಿದ್ದು ಅಲ್ಲಿ ವೈದ್ಯರು ಇರಲಿಲ್ಲ. ಶುಶ್ರೂಷೆಗೆ ಚಿಕಿತ್ಸೆ ನೀಡಲು ಮುಂದಾದಾಗ ಪ್ರಶ್ನಿಸಿದ್ದು ತರಬೇತಿ ವೈದ್ಯರಿಂದ ಪರೀಕ್ಷೆ ಮಾಡಿಸಿದ್ದು ಡಿಎಚ್ಒಗೆ ಕರೆ ಮಾಡಿ ಮಾಹಿತಿ ನೀಡಿದೆ. ನಂತರ ಬಂದ ವೈದ್ಯೆ ಡಾಕ್ಟರ್ ಹೇಮಾವತಿ ಅವರು ಪ್ರಶ್ನಿಸಿದ್ದನ್ನೇ ದೊಡ್ಡ ವಿಷಯವನ್ನಾಗಿಸಿಕೊಂಡು ಫೋನ್ ಮೂಲಕ ವಕೀಲ ಪತಿಯನ್ನ ಕರೆಸಿ ಮತ್ತೆ ಹಲವರಿಂದ ನನ್ನ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ ಎಂದರು. ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ, ನಮ್ಮದು ಪುರವರ ಗ್ರಾಮ. ನಿನ್ನೆ ರಾತ್ರಿ ನನ್ನ ಮಗನಿಗೆ ಹುಷಾರಿಲ್ಲದ ಕಾರಣ ನಾವು ರಾತ್ರಿ ಸುಮಾರು 1:30 ಸಮಯದಲ್ಲಿ ಮಧುಗಿರಿಯ ಸರ್ಕಾರಿ ಆಸ್ಪತ್ರೆಗೆ ನನ್ನ ಮಗನ ಕರ್ಕೊಂಡು ಹೋಗಿರ್ತೀವಿ. ಆ ಸಂದರ್ಭದಲ್ಲಿ ಅಲ್ಲಿ ಯಾರೂ ವೈದ್ಯರಿರಲ್ಲ, ನರ್ಸುಗಳು ಮಾತ್ರ ಇರ್ತಾರೆ. ನಾವು ಟ್ರೀಟ್ಮೆಂಟ್ ಕೊಡೋಕ್ಕೆ ಕೇಳ್ತಾರೆ, ನನ್ನ ಮಗನಿಗೆ ನಾನು ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ನಾನು ಕೇಳ್ತೀನಿ ಈ ಥರ ವೈದ್ಯರು ಇಲ್ವ ಅಂತ. ಆವಾಗ ಅವರು ಇಲ್ಲ ಸರ್ ಹಿಂಗೆಲ್ಲ ಹೋಗಿದ್ದಾರೆ ಹೊರಗಡೆ ಅಂತಾರೆ. ಹಂಗಾಗಿ ನಾನು ಆವಾಗ ಹಿಂದೆ ಟಿ ಎಚ್ ಅವ್ರ ಗಮನಕ್ಕೆ ಇದನ್ನು ತರ್ತೀನಿ. ಟಿ ಎಚ್ ಅವ್ರ ಗಮನಕ್ಕೆ ತಂದಾಗ ಯಾರೋ ಡಾಕ್ಟರು ಹೇಮಾವತಿ ಅನ್ನೋರು ಬರ್ತಾರೆ. ಬಂದವರೆ ನಮ್ಮ ಮೇಲೆ ಎರಾಬಿರಿ ಎಗರಾಡ್ತಾರೆ. ನೀವು ಯಾರ್ರಿ ಪ್ರಶ್ನೆ ಮಾಡೋಕ್ಕೆ, ನೀವು ಯಾರ್ರಿ ಮೇಲಧಿಕಾರಿಗಳಿಗೆ ಫೋನ್ ಮಾಡೋಕ್ಕೆ, ಹಂಗೆ ಹಿಂಗೆ ಅಂದ್ಬಿಟ್ಟು ನಮ್ಮನ್ನೇ ನೀವು ಈ ಥರ ಕೈ ತೋರಿಸಿ ಮಾತಾಡ್ತೀರಾ, ಆ ಥರ ಕೈ ತೋರಿಸಿ ಮಾತಾಡ್ತೀರಾ, ಸಾರ್ವಜನಿಕರು ಇಲ್ಲೆಲ್ಲ ಬರಲೇಬಾರ್ದು, ನೀವು ಹಿಂಗೇನು ಕೈ ತೋರಿಸೋದು ಅನ್ನೋ ಥರದಲ್ಲೆಲ್ಲ ದಬ್ಬಾಳಿಕೆ ಮಾಡ್ತಾರೆ. ನಾವು ಎಷ್ಟೇ ಕೇಳಿಕೊಂಡ್ರೂ ಸಹ ಇದು ಮಾಡಲ್ಲ. ನಾನು ಹಂಗೂ ಹೇಳ್ತಾನೆ ಇದ್ದೀನಿ ಮೇಡಮ್, ನನ್ನ ಹತ್ರ ವಿಡಿಯೋ ರೆಕಾರ್ಡಿಂಗ್ ಇದೆ, ನಾನು ಯಾವುದೇ ರೀತಿ ಆ ಥರ ನಿಮ್ಮನ್ನು ಇದು ಮಾಡಿಲ್ಲ ಆ ಥರ ನಾವು ಇದು ಮಾಡೋ ಜನನೂ ಅಲ್ಲ ಅಂದ್ರೂ ಏನೋ ಹಾಸ್ಪಿಟ್ಲು ಅವ್ರದ್ದೇ ಅನ್ನೋ ಥರದಲ್ಲಿ ನಮ್ಮ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡಿ ಆಚೆ ಕಡೆ ಕಳಿಸಿರ್ತಾರೆ. ಜೊತೆಗೆ ಅದೇ ಟೈಮ್ಗೆ ಸ್ಥಳೀಯ ಕೆಲವರು ಯುವಕರನ್ನ ಮತ್ತು ಅವ್ರ ಗಂಡ ಯಾರೋ ಅಡ್ವೊಕೇಟ್ ಅಂತೆ ಅವ್ರನ್ನ ಎಲ್ಲ ಕರೆಸ್ಕೊಂಡು ನನ್ನ ಮೇಲೆ ಹಲ್ಲೆ ಮಾಡಲಿಕ್ಕೂ ಮುಂದಾಗಿರ್ತಾರೆ. ಜೊತೆಗೆ ಪೊಲೀಸವ್ರನ್ನು ಸಹ ಕರೆಸಿರ್ತಾರೆ. ಆ ಥರದ ತಪ್ಪು ನಾವೇನು ಮಾಡಿದ್ದೀವಿ ಅಂತ ಇವರು ನಮ್ಮ ಮೇಲೆ ಇಷ್ಟೊಂದು ಇದು ಮಾಡಿದ್ದಾರೆ. ನಾವು ಟ್ರೀಟ್ಮೆಂಟ್ ಬಗ್ಗೆ ಆಗಲಿ ಇಲ್ಲ ಸಾರ್ವಜನಿಕ ಆಸ್ಪತ್ರೆ ಬಗ್ಗೆ ಆಗಲಿ ಸಾರ್ವಜನಿಕರು ಕೇಳೋದೇ ತಪ್ಪು, ಆದರೆ ಇನ್ನು ಈ ಡಾಕ್ಟ್ರುಗಳ ಈ ದುಂಡಾವರ್ತನೆ ಬಗ್ಗೆ ಯಾರು ಕ್ರಮ ಕೈಗೊಳ್ತಾರೆ? ದಯವಿಟ್ಟು ಇದನ್ನು ಆದಷ್ಟು ಬೇಗ ಮೇಲಧಿಕಾರಿಗಳು ಇವ್ರ ಮೇಲೆ ಕ್ರಮ ಕೈಗೊಂಡು ನಮ್ಮಂಥ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಇನ್ನು ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಲವಾರು ಸಮಸ್ಯೆಗಳಿದ್ದು ನೂತನ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಸಿಂಗ್ ಕೆಲವೊಂದು ಕಠಿಣ ಕ್ರಮಕ್ಕೆ ಮುಂದಾಗಬೇಕಿದೆ. ಹೆರಿಗೆ ಮಾಡಿಸಲು ಹಣ ಪಡೆಯುವ ಬಗ್ಗೆಯೂ ಹಲವು ಬಾರಿ ಆರೋಪಗಳು ಕೇಳಿಬಂದಿದ್ದು ಬಡವರಿಗೆ ಸೂಕ್ತ ಹಾಗೂ ಪ್ರಾಮಾಣಿಕ ಸೇವೆಯನ್ನ ಕಲ್ಪಿಸಲು ಮುಂದಾಗಬೇಕಿದೆ. ಪಣೀಂದ್ರ, ಅಮೋಕ್ ಟಿವಿ, ಮಧುಗಿರಿ. ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮತ್ತು ಶೈಕ್ಷಣಿಕವಾಗಿ ನಮ್ಮ ಸಂಸ್ಥೆಯು ನಿರಂತರವಾಗಿ ಕೆಲಸ ಮಾಡುತ್ತಿದೆ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ತಾಲೂಕು ಯೋಜನಾಧಿಕಾರಿ ರಾಜೇಶ್ ತಿಳಿಸಿದರು. ಗುಬ್ಬಿ ತಾಲೂಕಿನ ಕಡಬ ಹೋಬಳಿ ಯಡವನಹಳ್ಳಿ ಗ್ರಾಮದಲ್ಲಿ ಶ್ರೀ ತಿರುಮಲೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಘದಿಂದ 2 ಲಕ್ಷ ಹಣ ಚೆಕ್ ನೀಡಿ ಬಳಿಕ ಮಾತನಾಡಿದ ಅವರು, ಇದುವರೆಗೂ ಕೋಟ್ಯಾಂತರ ರೂಪಾಯಿಗಳನ್ನು ದೇವಾಲಯ ನಿರ್ಮಾಣಕ್ಕೆ ಸಂಸ್ಥೆ ನೀಡಿದೆ ಎಂದು ತಿಳಿಸಿದರು. ನಮಸ್ಕಾರ. ಇವತ್ತೇನಂತಂದರೆ ವಿಶೇಷವಾಗಿ ಕಡಬ ವಲಯದ ಯಡನಹಳ್ಳಿ ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟಾಗಿ ಯಡನಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ದೇವಾಲಯ ಜೀರ್ಣೋದ್ಧಾರಕ್ಕೆ ಸಹಾಯಧನಕ್ಕೆ ಮನವಿ ಮಾಡಿದರು. ಇಲ್ಲಿ ಏನಂತಂದರೆ ತಿರುಮಲ ದೇವರು ಹನುಮಂತ ದೇವರ ಒಂದು ದೇವಾಲಯ ನಿರ್ಮಾಣ ಮಾಡ್ತಾ ಇದ್ದಾರೆ, ಕ್ಷೇತ್ರಕ್ಕೆ ಸಹಾಯಧನಕ್ಕೆ ಅಂತೇಳಿ ಮನವಿ ಸಲ್ಲಿಸಿದರು. ಇವತ್ತಿನಂದು ವಿಶೇಷವಾಗಿ ಪೂಜ್ಯ ಕಾವಂದರು ಗ್ರಾಮಸ್ಥರ ಮನವಿಯನ್ನು ಸ್ವೀಕರಿಸಿ ಕ್ಷೇತ್ರದ ವತಿಯಿಂದ 2 ಲಕ್ಷ ರೂಪಾಯಿ ಸಹಾಯಧನದ ಚೆಕ್ಕನ್ನು ಮಂಜೂರಾತಿ ಮಾಡಿದರು. ಇವತ್ತೇನಂದರೆ ಇಲ್ಲೆಲ್ಲರೂ ಕೂಡ ಸಮಿತಿಯವರೆಲ್ಲರೂ ಕೂಡ ಉಪಸ್ಥಿತಿಯಲ್ಲಿ ಪೂಜ್ಯರು ಮಂಜೂರು ಮಾಡಿದ 2 ಲಕ್ಷ ರೂಪಾಯಿ ಸಹಾಯಧನ ಚೆಕ್ಕನ್ನು ವಿತರಣೆ ಮಾಡಿದ್ದೇವೆ. ಮತ್ತು ಪೂಜ್ಯರ ಆಶಯ ಏನಂತೇಳಿದ್ರೆ ಗ್ರಾಮೀಣ ಸಮುದಾಯ ಅಭಿವೃದ್ಧಿ ಆಗಬೇಕು, ಗ್ರಾಮೀಣ ಮಟ್ಟದಲ್ಲಿನ
ಕಟ್ಟಕಡೆ ವ್ಯಕ್ತಿ ಕೂಡ ಕ್ಷೇತ್ರದ ವತಿಯಿಂದ ನೀಡುವಂಥ ಸೌಲಭ್ಯಗಳು ದೊರೆಯಬೇಕು ಅಂತೇಳಿ ಪೂಜ್ಯರ ಆಶಯವಾಗಿದೆ. ಮತ್ತು ಗ್ರಾಮೀಣ ಭಾಗದ ಅಭಿವೃದ್ಧಿ ಕೂಡ ಅವರ ಮೂಲ ದೇವೋದ್ದೇಶವಾಗಿದೆ ಅಂತೇಳಿ ತಿಳಿಸುತ್ತಾ, ಮತ್ತು ಇದೇ ಒಂದು ಸುಸಂದರ್ಭದಲ್ಲಿ ಎರಡು ನೂತನ ಸ್ವಸಹಾಯ ಸಂಘಗಳನ್ನು ಕೂಡ ಉದ್ಘಾಟನೆ ಮಾಡಿ ಅವರಿಗೆ ಕೂಡ ದಾಖಲಾತಿಯನ್ನು ಕೊಟ್ಟಿದ್ದೇವೆ. ಮತ್ತು ದೇವಾಲಯ ಸಮಿತಿಯವರಿಗೆ ನಾವು ಕೊಡುವಂತಹದ್ದು ಏನು ವಿಚಾರ ಅಂತಂದರೆ, ಪೂಜ್ಯ ಕಾವಂದರ ಆಶಯ ಏನಿದೆ, ದೇವಾಲಯ ಜೀವನದ ಸಹಾಯಧನವನ್ನು ದೇವಾಲಯದ ಅಭಿವೃದ್ಧಿಗೋಸ್ಕರ ಉಪಯೋಗಿಸಿ ಅಂತೇಳಿ ವಿಚಾರ ಮಾಡಿದ್ದಾರೆ. ಅವರ ಮಾಹಿತಿ ಮಾರಿಸುವಂತೆ ದೇವಾಲಯದ ಕಾರ್ಯಕ್ರಮಕ್ಕೆ ಆ ಸಹಾಯಧನದ ಚೆಕ್ಕನ್ನು ಉಪಯೋಗ ಮಾಡಿಕೊಳ್ಳಿದೆ ಅಂತ ಹೇಳ್ತಾ ಸಮಿತಿಯ ಪದಾಧಿಕಾರಿಗಳೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತು. ಗ್ರಾಮದ ಮಹಲಿಂಗಯ್ಯ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ತಿರುಮಲೇಶ್ವರ ಸ್ವಾಮಿ ದೇವಾಲಯ ನಿರ್ಮಾಣ ಮಾಡುತ್ತಿದ್ದು ಇದಕ್ಕೆ ಈಗಾಗಲೇ ಹಲವು ದಾನಿಗಳು ಸಹಕಾರ ಮಾಡಿದ್ದಾರೆ. ಈಗ ಧರ್ಮಸ್ಥಳ ಸಂಸ್ಥೆ ಸಹಕಾರ ನೀಡಿದ್ದು ಇನ್ನು ಕೆಲವೇ ದಿನಗಳಲ್ಲಿ ದೇವಾಲಯದ ಕಾರ್ಯಕ್ರಮ ಉದ್ಘಾಟನೆ ಮಾಡುವುದಕ್ಕೆ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರನ್ನೇ ಕರೆಸಿ ಅವರಿಂದ ಉದ್ಘಾಟನೆ ಮಾಡಬೇಕು ಎಂಬುದು ನಮ್ಮ ಆಶಯ ಎಂದು ತಿಳಿಸಿದರು. ನಾವು ಯಡವನಹಳ್ಳಿ ಗ್ರಾಮದಲ್ಲಿ ಒಂದು ಊರೊಳಗಡೆ ಒಂದು ದೇವಸ್ಥಾನ ಇತ್ತು, ತಿರುಮಲೇಶ್ವರ ಮತ್ತು ಹನುಮಂತ ದೇವರ ಉತ್ಸವ ಮೂರ್ತಿ ದೇವಸ್ಥಾನ. ಅದು ಶಿಥಿಲವಾಗಿ ಬಿದ್ದೋಗ್ತಕ್ಕಂಥ ಒಂದು ಅವಸ್ಥೆಗೆ ಬಂದಿದೆ. ಹಾಗಾಗಿ ಒಂದು ಪುನರುಜ್ಜೀವನಗೊಳಿಸ್ಬೇಕು, ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿದ್ವಿ. ಆದರೆ ಈ ದೇವಸ್ಥಾನ ಯಾವುದೇ ಮುಜರಾಯಿ ಇಲಾಖೆಗೆ ಸೇರಿರಲಿಲ್ಲ. ಸಾರ್ವಜನಿಕರ ಒಂದು ವಂತಿಕೆಯಿಂದ ಮತ್ತು ಬೇರೆಯವರು ಏನು ಭಕ್ತಾದಿಗಳು ಕೊಡ್ತಾರೆ ಆ ವಂತಿಕೆಯಿಂದ ನಿರ್ಮಾಣ ಮಾಡಬೇಕಾಗಿತ್ತು. ಹಾಗಾಗಿ ನಾವು ಕೂಡ ಗ್ರಾಮಸ್ಥರು ಅನೇಕ ಜನ ಮತ್ತು ಎಮ್ ಎಲ್ ಎವರ ಅನುದಾನ ಒಂದು 4 ಲಕ್ಷ ರೂಪಾಯಿ, ಮತ್ತು ಅದರ ಜೊತೆಗೆ ಧರ್ಮಸ್ಥಳ ಗ್ರಾಮೀಣ ಒಂದು ಅಭಿವೃದ್ಧಿ ಒಂದು ಯೋಜನೆ ಏನಿದೆಯೋ ಇವರ ಹತ್ರ ಹೋಗಿ ನಾವು ಒಂದು ರಿಕ್ವೆಸ್ಟ್ ಕೊಟ್ವಿ. ಅದರಂತೆ ಆ ರಿಕ್ವೆಸ್ಟ್ ಮೇಲೆ ಪೂಜ್ಯ ವೀರೇಂದ್ರ ಹೆಗಡೆಯವರು ನಮ್ಮೂರಿಗೆ ಬಹುಶಃ ಆಂಜನೇಯನ ದೇವಸ್ಥಾನಕ್ಕೆ 2 ಲಕ್ಷ DD ಕೊಟ್ಟಿರ್ತಕ್ಕಂಥದ್ದು ಇದೇ ಮೊದಲು ಅಂತಕ್ಕಂಥ ಮಾತನ್ನು ಕೂಡ ಕೇಳಿಪಟ್ಟೆ. ಸೊ ನಮ್ಮ ಊರಿನ ಮೇಲೆ ಅಭಿಮಾನ ಇಟ್ಟು 2 ಲಕ್ಷ ರೂಪಾಯಿಗಳ ಒಂದು DDಯನ್ನು ಕೊಟ್ಟಿದ್ದಾರೆ. ಅದನ್ನು ತಗೊಂಡು ನಾವು ಇನ್ನೂ ಕೂಡ ದೇವಸ್ಥಾನ ಮುಕ್ತಾಯದ ಹಂತದಲ್ಲಿದೆ, ಅದು ಮುಗಿಸ್ಬೇಕಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಟ್ರಸ್ಟ್ ಅಧ್ಯಕ್ಷ ಗಂಗಾಧರಯ್ಯ, ಕಾರ್ಯದರ್ಶಿ ಮಹದೇವಯ್ಯ, ಭಾನುಪ್ರಕಾಶ್, ಬಸವಯ್ಯ, ಕಲ್ಪನಾ, ಸಂಸ್ಥೆಯ ಮೇಲ್ವಿಚಾರಕ ಸೌಮ್ಯ, ಪುಷ್ಪಲತಾ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಪ್ರಸನ್ನ ದೊಡ್ಡಗುಣಿ, ಅಮೋಕ್ ಟಿವಿ, ಗುಬ್ಬಿ. ಮಧುಗಿರಿ ಪಟ್ಟಣದ ಡೂಮ್ ಲೈಟ್ ವೃತ್ತ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಪೊಲೀಸರು ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನದಲ್ಲಿ ಚಾಲನೆ ಮಾಡುತ್ತಿದ್ದವರನ್ನ ಹಿಡಿದು ದಂಡ ಹಾಕಲಾಯಿತು. ಡಿವೈಎಸ್ಪಿ ಕೆಎಸ್ ವೆಂಕಟೇಶ್ ನಾಯ್ಡು ಮಾತನಾಡಿ, ದ್ವಿಚಕ್ರ ವಾಹನ ಸವಾರರು ಮತ್ತು ಹಿಂಬದಿ ಸವಾರರು ಮಧುಗಿರಿ ಪೊಲೀಸ್ ಉಪವಿಭಾಗದ ತಾಲೂಕುಗಳಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿಕೊಂಡು ವಾಹನ ಚಾಲನೆ ಮಾಡಬೇಕು ಎಂದರು. ಅಪ್ರಾಪ್ತ ವಯಸ್ಕರು ವಾಹನ ಚಲಾಯಿಸಿದರೆ ಕಾನೂನಿನ ನಿಯಮದಂತೆ ಪೋಷಕರಿಗೆ ದಂಡ ವಿಧಿಸಲಾಗುವುದು, ಹಾಗೂ ದ್ವಿಚಕ್ರ ಸವಾರರು ಇಬ್ಬರಿಗಿಂತ ಹೆಚ್ಚಿನ ಜನ ವಾಹನದಲ್ಲಿ ಪ್ರಯಾಣಿಸಿದರೆ ಅಂಥವರ ವಿರುದ್ಧ ಕೂಡ ಸ್ಥಳದಲ್ಲೇ ಮೊಕದ್ದಮೆ ದಾಖಲಾಗುವುದು ಎಂದರು. ಸುಮಾರು 10-12 ದಿವಸದಿಂದ ನಾವು ಹೆಲ್ಮೆಟ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಅದರಲ್ಲಿ ನಾವು ಅವತ್ತೇ ಹೇಳಿದ್ದೀವಿ 2ನೇ ತಾರೀಕಿಂದ ನಾವು ಮಾಡ್ತೀವಿ ಅಂತೇಳಿ, ಈಗ ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಹೆಲ್ಮೆಟ್ಟು 1ನೇದು, 2ನೇದಾಗಿ ಈ ಅಪ್ರಾಪ್ತ ವಯಸ್ಕರಿಗೆ ಅಂದರೆ 18 ವರ್ಷದಿಂದ ಕಡಿಮೆ ಇರತಕ್ಕಂಥ ಮಕ್ಕಳಿಗೆ ವೆಹಿಕಲ್ ಕೊಡೋದು, ಮತ್ತು ಅವುಗಳು 3-4 ಜನನ ತುಂಬಿಕೊಂಡು ಹೋಗೋದು, ಜೊತೆಗೆ ಅವರು ಹೆಲ್ಮೆಟ್ ಹಾಕಿರೋದಿಲ್ಲ, ಈ ಒಂದು ಇದನ್ನು ನಾವು ಸೀರಿಯಸ್ಸಾಗಿ ತೊಗೊಂಡಿದ್ದೀವಿ. ದಯವಿಟ್ಟು ಎಲ್ಲ ಪೋಷಕರು ಮತ್ತು ಶಾಲಾ ಕಾಲೇಜುಗಳ ಏನು ಮುಖ್ಯಸ್ಥರಿದ್ದೀರಿ, ಆಡಳಿತ ಮಂಡಳಿ ಆಗ್ಬೋದು ಅಥವಾ ಪ್ರಿನ್ಸಿಪಲ್ಸ್ ಆಗ್ಬೋದು, ದಯವಿಟ್ಟು ನಿಮ್ಮ ಸ್ಕೂಲು ಕಾಲೇಜುಗಳಲ್ಲಿ ನಿಮ್ಮ ಸ್ಟೂಡೆಂಟ್ಸ್ಗೆ ಅಂದರೆ ವಿದ್ಯಾರ್ಥಿಗಳಿಗೆ ಸರಿಯಾದ ಒಂದು ಮಾಹಿತಿಯನ್ನು ಕೊಡಿ. ಈ ಬಗ್ಗೆ ಈಗಾಗಲೇ ನಾವು ಸುಮಾರು ಕಡೆ ನಗರದಲ್ಲಿ ಪೋಸ್ಟ್ಗಳು ಹಾಕಿದ್ದೀವಿ, ಹ್ಯಾಂಡ್ಬಿಲ್ಸ್ ಹಂಚಿದ್ದೀವಿ, ಜೊತೆಗೆ ಮೀಡಿಯಾದವರು ಅದನ್ನು ಒಂದು ಹೆಚ್ಚಿನ ಇದರಲ್ಲಿ ಪ್ರಚಾರ ಮಾಡಿದ್ದಾರೆ, ಪ್ರಸಾರ ಮಾಡಿದ್ದಾರೆ. ದಯವಿಟ್ಟು ಈ ಹಿನ್ನೆಲೆಯಲ್ಲಿ ಎಲ್ಲರೂ ಸಹಕರಿಸಿ, ಇವತ್ತು ಈಗಾಗಲೇ ಸುಮಾರು 50 ಜನರವರೆಗೂ ಹೆಲ್ಮೆಟ್ಗಳನ್ನು ಕಲೆಕ್ಟ್ ಮಾಡಿದ್ದೀವಿ. ಆಮೇಲೆ ನಾನು ಆಗಲೇ ಹೇಳಿದ್ದೀನಿ, ಹೆಲ್ಮೆಟ್ ಫೈನ್ ವಸೂಲಿ ಮಾಡೋದು ನಮ್ಮ ಕೆಲಸ ಅಲ್ಲ, ನಿಮ್ಮ ಸೇಫ್ಟಿಗೋಸ್ಕರ ಮಾಡ್ತಾಯಿದ್ದೀವಿ, ದಯವಿಟ್ಟು ನಮ್ಮ ಜೊತೆ ಎಲ್ಲರೂ ಸಹಕಾರ ಮಾಡಿ. ಜೊತೆಯಲ್ಲಿ ಹೆಲ್ಮೆಟ್ ಹಾಕಿಕೊಂಡು ವಾಹನ ಚಲಾಯಿಸುತ್ತಿದ್ದ ಸವಾರರಿಗೆ ಗುಲಾಬಿ ಹೂ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಧುಗಿರಿ ಪಿಎಸ್ಐ ವಿಜಯ್ ಕುಮಾರ್ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಇದ್ದರು. ಪಣೀಂದ್ರ, ಅಮೋಕ್ ಟಿವಿ, ಮಧುಗಿರಿ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.